ಅಂತೂ ಇಂತೂ ಸರ್ಕಾರಿ ನೌಕರರು ಮುಷ್ಕರವನ್ನು ವಾಪಸ್ ಪಡೆಯುವಂತಹ ಟೈಮ್ ಬಂತು. ಏಪ್ರಿಲ್ 1ನೇ ತಾರೀಕಿಂದ 17ರಷ್ಟು ವೇತನವನ್ನು ಹೆಚ್ಚಿಸಿ ಸರ್ಕಾರ ಆದೇಶವನ್ನು ಏನು ಹೊರಡಿಸಿದೆ. ಸರ್ಕಾರದ ಆದೇಶವನ್ನು ಇದೀಗ ಸರ್ಕಾರಿ ನೌಕರರ ಸಂಘ ಒಪ್ಪಿಕೊಂಡಂತ ಆಗಿದೆ. ಸೊ ಸರ್ಕಾರಿ ನೌಕರರ ಮುಷ್ಕರ ಇವತ್ತಿಗೆ ವಾಪಸ್ ಆಗ್ತಾ ಇದೆ. ಸೊ ಅವ್ರು ಹೇಳ್ತಾ ಇದ್ರು, ಸೊ ಈಗ ಸದ್ಯದ ಮಟ್ಟಿಗೆ 17% ಇದು ಮಧ್ಯಂತರ ಆದೇಶ. ಅದಾದ ಮೇಲೆ ನೀತಿ ಸಂಹಿತೆ ಜಾರಿಯಾಗೋದಕ್ಕೆ ಮುಂಚೆ ಮತ್ತೆ ವೇತನ ಆಯೋಗದ ಶಿಫಾರಸ್ ಏನಿದೆ ವರದಿ ಅದನ್ನ ತರಿಸ್ಕೊಂಡು ಮತ್ತೆ ಅವರಿಂದ ಜಾಸ್ತಿ ಮಾಡ್ತಾರೆ ಅಂತ ಹೇಳಿದ್ರೆ ಅರಿಯರ್ಸ್ ಮುಖಾಂತರವಾಗಿ ಅದನ್ನು ಕೂಡ ನಮಗೆ ಸೌಲಭ್ಯಗಳು ಸಿಗುತ್ತೆ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಸರ್ಕಾರದ ಈ ಆದೇಶವನ್ನು ಒಪ್ಕೊಳ್ತಾ ಇದ್ದೀವಿ ಸಾಮೂಹಿಕವಾಗಿ ಅನ್ನೋ ಒಂದು ವಿಚಾರವನ್ನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಹೇಳಿದ್ರು. ಸೊ ಒಟ್ಟಾರೆ ಸರ್ಕಾರ ಕೊಟ್ಟಂತಹ ಆದೇಶಕ್ಕೆ ಈಗ ಸರ್ಕಾರಿ ನೌಕರರು ಕೂಡ ಒಮ್ಮತಿಯನ್ನ ಸೂಚಿಸಿದ್ದಾರೆ. ಏಪ್ರಿಲ್ 1ನೇ ತಾರೀಕಿನಿಂದ ಅವರಿಗೆ 17ರಷ್ಟು ಹೆಚ್ಚಿನ ವೇತನ ಕೂಡ ಸಿಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಸರ್ಕಾರಿ ನೌಕರರು ಈ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಸೊ ಎಂದಿನಂತೆ ಕರ್ತವ್ಯಗಳಿಗೆ ಹಾಜರಾಗ್ತಾರೋ ಇವತ್ತು ಅಥವಾ ನಾಳೆಯಿಂದ ಹಾಜರಾಗ್ತಾರೋ ಗೊತ್ತಿಲ್ಲ, ಬಟ್ ಬಹುಶಃ ಇವತ್ತೇ ಡ್ಯೂಟಿಗಳಿಗೆ ಹಾಜರಾಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಯಾಕಂದ್ರೆ ಸರ್ಕಾರ ಸದ್ಯದ ಮಟ್ಟಿಗೆ ಮಧ್ಯಂತರ ಆದೇಶವನ್ನು ಕೊಡುವುದರ ಮುಖಾಂತರ ಇವರ ಹೋರಾಟದ ಬಿಸಿಯನ್ನು ಶಮನ ಮಾಡುವಂತಹ ಪ್ರಯತ್ನದಲ್ಲಿ ಯಶಸ್ವಿಯಾಗಿದೆ ಸರ್ಕಾರ. ಸೊ ಹಾಗಾಗಿ ಸರ್ಕಾರಿ ನೌಕರರು ಕೂಡ ಸರ್ಕಾರ ಕೊಟ್ಟಂತಹ ಆದೇಶಕ್ಕೆ ಮಣಿದು ಅವರು ಕೊಟ್ಟಂತಹ ಆದೇಶವನ್ನು ಒಪ್ಪಿಕೊಂಡು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸೌಲಭ್ಯಗಳು ಸಿಗುತ್ತೆ ಅನ್ನೋ ಒಂದು ಭರವಸೆಯೊಂದಿಗೆ ನಾವು ಮುಷ್ಕರವನ್ನು ವಾಪಸ್ ತೆಗೆದುಕೊಳ್ತಿದ್ದೇವೆ ಅನ್ನೋದು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ಮಾತು. ಒಮ್ಮತದಿಂದ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಸರ್ಕಾರಿ ನೌಕರರು. ಏಪ್ರಿಲ್ 1ನೇ ತಾರೀಕಿನಿಂದ 17ರಷ್ಟು ವೇತನ ಈಗ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಕೂಡ ಸಿಗುತ್ತೆ. ಸೊ ಅವ್ರದ್ದು ಬೇಸಿಕ್ ಸ್ಯಾಲರಿ ಎಷ್ಟಿದೆಯೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಸರ್ಕಾರದ ಆದೇಶವನ್ನು ಸರ್ಕಾರಿ ನೌಕರರು, ಸೊ ಕೇವಲ ಇಲ್ಲಿ ಮಾತ್ರ ಪ್ರತಿಭಟನೆ ಬಿಸಿ ಇಲ್ಲ, ಇಡೀ ರಾಜ್ಯಾದ್ಯಂತ ಕೂಡ ಆ ಪ್ರತಿಭಟನೆಯ ಬಿಸಿ ತಟ್ಟಿತ್ತು. ಅಂದರೆ ಶಾಲಾ ಕಾಲೇಜುಗಳಿಗೆ, ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ತಟ್ಟಿತ್ತು. ಕ್ಯಾಮ್ರಾ ವ್ಯವಸ್ಥೆ ಆಗುತ್ತೆ ಅಧ್ಯಕ್ಷೆ, ಅವ್ರ ಕ್ಯಾಮ್ರಾ ಬಂದಿಲ್ಲ ಸರ್, ಇನ್ನೂ ಬರೋರಿದ್ರೆ ಕ್ಯಾಮ್ರಾ ಬಂದಿದ್ದಾರೆ ಸರ್. ಗಮನಿಸಬೇಕು ಇದಿಲ್ಲ, ಈಗ ಒಂದು ಬಂದಿದೆ ಅಷ್ಟೇ, ಇನ್ನೊಂದು. ಆತ್ಮೀಯ ರಾಜ್ಯದ ಪತ್ರಿಕಾ ಮಾಧ್ಯಮ ಮಿತ್ರರೇ, ಮೊದಲನೇದಾಗಿ ತಮ್ಮೆಲ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಕಳೆದ 2-3 ದಿನಗಳ ಹಿಂದೆ ಏನು ನಾವು ತೆಗೆದುಕೊಂಡಂಥ ಈ ಹೋರಾಟದ ನಿರ್ಣಯಗಳಿಗೆ ತಾವೆಲ್ಲರೂ ಕೂಡ ಸಂಪೂರ್ಣವಾಗಿರುವಂಥ ಬೆಂಬಲವನ್ನು ಕೊಟ್ಟಿದ್ದಕ್ಕಾಗಿ ಮೊದಲನೇದಾಗಿ ತಮ್ಮ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ರಾಜ್ಯ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ, ಅವ್ರಿಗೆ ಕೂಡ ಧನ್ಯವಾದಗಳು. ವಿವಿಧ ವೃಂದ ಸಂಘಗಳ ಅಧ್ಯಕ್ಷರು, ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು, ನಮ್ಮ ಸಂಘದ ಪ್ರಮುಖ ಪದಾಧಿಕಾರಿಗಳು, ರಾಜ್ಯದ ಎಲ್ಲ ನಮ್ಮ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರುಗಳು, ಎಲ್ಲ ಹಂತದ ಪದಾಧಿಕಾರಿಗಳಿಗೆ, ಅದ್ರ ಜೊತೆ ಬೆಂಗಳೂರು ನಗರದ ರಾಜ್ಯ ಪರಿಷತ್ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ತಮಗೆಲ್ಲ ಕೂಡ ಗೊತ್ತಿರುವ ಹಾಗೆ ನಮ್ಮ 2 ಪ್ರಮುಖವಾಗಿರುವಂಥ ಬೇಡಿಕೆಗಳ ಬಗ್ಗೆ ನಾವು ತುಂಬ ಸೀರಿಯಸ್ ಆಗಿ ಸರ್ಕಾರದ ಮುಂದೆ ಚರ್ಚೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಬೆಳಗ್ಗೆಯಿಂದ ನಾವು ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದ್ವಿ. ಇಡೀ ರಾಜ್ಯದಾದ್ಯಂತ ತಾವೆಲ್ಲ ಕೂಡ ವಿಧಾನಸೌಧದಲ್ಲಿ ಬಂದಿದ್ವಿ ತಾವೆಲ್ಲ ಕೂಡ. ಯಾವ ರೀತಿಯಾಗಿರುವಂಥ ವಾತಾವರಣ ಇತ್ತು ರಾಜ್ಯದಲ್ಲಿ, ಪ್ರತಿ ತಾಲೂಕು ಜಿಲ್ಲೆಯಲ್ಲಿ ಇದೇ ರೀತಿಯಾಗಿರುವಂಥ ವಾತಾವರಣ ಇತ್ತು ಅನ್ನುವಂಥದ್ದನ್ನು ತಮ್ಮ ಮಾಧ್ಯಮದಲ್ಲಿ ಕೂಡ ತಾವು ತಿಳ್ಕೊಂಡಿದ್ದೀರಾ ಅನ್ನುವಂಥದ್ದು ನನ್ನ ಭಾವನೆ. ಹೀಗೆ ನಮ್ಮ ಸಂಘಟನೆ ಅದ್ಭುತವಾಗಿರುವಂಥ ಒಂದು ಸಂಘಟನೆ, ಆ ರೀತಿಯಾಗಿರುವಂಥ ನಿಲುವು ನಿರ್ಧಾರಗಳನ್ನು ತೆಗೆದುಕೊಂಡಂಥ ಈ ಸಂದರ್ಭದಲ್ಲಿ ಸರ್ಕಾರ ನಿನ್ನೆಯಿಂದನೂ ಕೂಡ ನಮ್ಮ 2 ಬೇಡಿಕೆಗಳ ಬಗ್ಗೆ ಚರ್ಚೆಗಳನ್ನು ಸೀರಿಯಸ್ ಆಗಿ ನಿನ್ನೆ ಬೆಳಗ್ಗೆಯಿಂದ ಪ್ರಾರಂಭ ಮಾಡಿತು. ಬೆಳಗ್ಗೆ ಆರ್ಥಿಕ ಇಲಾಖೆ ಅಧಿಕಾರಿಗಳು ಮಾತಾಡಿದ್ರು, ಮಧ್ಯಾಹ್ನ 2:30 ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಮತ್ತು ಚೀಫ್ ಸೆಕ್ರೆಟರಿ ಅವ್ರ ಜೊತೆ ಮೀಟಿಂಗ್ ಆಯಿತು. ಅಂತಿಮವಾಗಿ ಸರ್ಕಾರದ ಮುಖ್ಯಸ್ಥರಾಗಿರುವಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಗೃಹ ಕಚೇರಿ ಕೃಷ್ಣಾದಲ್ಲಿ ನಿನ್ನೆ 9 ಜನ ಸಚಿವರು, ಆರ್ಥಿಕ ಇಲಾಖೆ ಅಧಿಕಾರಿಗಳು, ಚೀಫ್ ಸೆಕ್ರೆಟರಿಯವರು ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳ ಜೊತೆ ಅನೇಕ 2 ಪ್ರಮುಖ ವಿಚಾರದ ಬಗ್ಗೆ ಚರ್ಚೆಗಳಾಯಿತು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅಷ್ಟೇ ಸಕಾರಾತ್ಮಕವಾಗಿ ನಮ್ಮೆಲ್ಲ ಭಾವನೆಗಳನ್ನು ಕೂಡ ಕೇಳಿದರು, ಅವರು ಸರ್ಕಾರದ ವಿಚಾರಗಳನ್ನು ನಮ್ಮ ಗಮನಕ್ಕೆ ತಂದರು. ಅಂತಿಮವಾಗಿ ಸರ್ಕಾರ ಮತ್ತು ನಾವುಗಳು ಈ ಒಂದು
ಆಡಳಿತ ವ್ಯವಸ್ಥೆ ಒಂದು ಭಾಗ ಒಟ್ಟಾಗಿ ಹೋಗಬೇಕು. ಸಂಘರ್ಷ ಅನ್ನುವಂಥದ್ದು ಅನಿವಾರ್ಯ ಬಂದರೆ ಸಂಘರ್ಷ ಮಾಡಬೇಕಾಗ್ತದೆ. ನೀವಾಗಲೇ ಸಂಘರ್ಷ ಹೋರಾಟದ ಅಂತಕ್ಕೆ ಹೋಗಿದ್ದೀರಾ, ದಯಮಾಡಿ ಹೋರಾಟ ಮಾಡುವಂಥದ್ದು ಬೇಡ. ನಾವು ನೀವು ಕೂತ್ಕೊಂಡು ನಾವು ಕೊಡಲಿಕ್ಕೆ ಸಿದ್ಧರಿದ್ದೇವೆ, ನೀವು ತಗೊಳ್ಳಿಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡು ಒಂದು ವಯಾಮೀಡಿಯಾ ಮಾಡಿಕೊಂಡು ಗಿವ್ ಅಂಡ್ ಟೇಕ್ ಪಾಲಿಸಿಗಳಲ್ಲಿ ಒಂದಿಷ್ಟು ತೆಗೆದುಕೊಳ್ಬೇಕನ್ನುವಂಥ ವಿನಂತಿಯನ್ನು ಮಾಡಿದ್ರು. ಅವರು ಅವರ ಸಂಗತಿಗಳನ್ನು ಹೇಳಿದ್ರು. ಏನು ಈಗ 7ನೇ ವೇತನ ಆಯೋಗದ ಬಗ್ಗೆ ಈಗ ಹೇಳಿದ್ರು, ಸರ್ಕಾರದಲ್ಲಿ ಭಾಳ ಸ್ಪಷ್ಟವಾಗಿ ಅವತ್ತಿನ ಸಭೆಯಲ್ಲಿ ಹೇಳಿದರು ಏನು ಅಂತ ಹೇಳಿದ್ರೆ, ಈಗ ವೇತನ ಆಯೋಗವನ್ನು ಸರ್ಕಾರ ರಚನೆ ಮಾಡಿದೆ. ಮಧ್ಯಂತರ ವರದಿಯನ್ನು ತೆಗೆದುಕೊಂಡು ಫಿಟ್ಮೆಂಟ್ ಬೆನಿಫಿಟ್ ತೊಗೊಳ್ಬೇಕಂದ್ರೆ ಕನಿಷ್ಠ 2 ತಿಂಗಳಾದರೂ ಕೂಡ ನಮ್ಮ ಕಾಲಾವಕಾಶ ಬೇಕು ಅಂತೇಳಿ ವೇತನ ಆಯೋಗದ ಅಧ್ಯಕ್ಷರು ಸರ್ಕಾರಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸರ್ಕಾರನೂ ಕೂಡ ಒಂದು ಹಂತದಲ್ಲಿ ಒತ್ತಡವನ್ನು ಹಾಕ್ತು, ಒಂದು ವಾರ 10 ದಿವಸದಲ್ಲಾದರೂ ವರದಿಯನ್ನು ಕೊಡಿ, ಅವ್ರಿಗೆ ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವಂಥ ವಿಚಾರವನ್ನು ಆ ವೇತನ ಆಯೋಗದ ಅಧ್ಯಕ್ಷರಿಗೆ ಸರ್ಕಾರ ಕೂಡ ಕೇಳಿದಂಥ ಸಂದರ್ಭದಲ್ಲಿ ವೇತನ ಆಯೋಗ ಯಾವುದೇ ಕಾರಣಕ್ಕೂ ಕೂಡ ಕನಿಷ್ಠ ನಮಗೆ 30 ದಿವಸ ಆದರೂ ಕೂಡ ಬೇಕು, 10 ಡೇಸ್ ಕೆಲಸ ಮಾಡಿದ್ರು ಕೂಡ ಡೀಟೇಲಾಗಿ ಸಮಯಾವಕಾಶ ಬೇಕು, ಜೊತೆಗೆ ಎಲ್ಲ ವೃಂದ ಸಂಘದನ, ಯಾಕಂದರೆ ಪೇ ಕಮಿಷನ್ ಗೈಡ್ಲೈನ್ಸ್ ಇದೆ, ನೀವೇನಾದರೂ ಮಧ್ಯಂತರ ವರದಿ ಕೊಡಬೇಕು ಅಂತ ಹೇಳಿದ್ರೆ ಎಲ್ಲ ವೃಂದ ಸಂಘಗಳು ಜನಪ್ರತಿಗಳು ಸಾರ್ವಜನಿಕರನ್ನು ಆಹ್ವಾನಿಸಿ ಅವ್ರನ್ನ ಹಿಯರ್ ಮಾಡಿ ಅದನ್ನು ವರದಿಯನ್ನು ಸರ್ಕಾರಕ್ಕೆ ಕೊಡಬೇಕಾಗ್ತದೆ. ಅದು 1 ತಿಂಗಳಾದರೆ ಸರ್ಕಾರ ಇಂಪ್ಲಿಮೆಂಟ್, ಅದ್ರ ಮುಂದೆ ಕ್ಯಾಬಿನೆಟ್ ಡಿಷನ್, ಅದ್ರ ಮುಂದೆ ಜೀವಗಳಾಗಬೇಕಾದ್ರೆ ನಮ್ಗೆ ಯಾವುದೇ ಕೆಲಸಗಳು ಆಗೋದಿಲ್ಲ ಅನ್ನುವಂಥದ್ದು ನಮ್ಮ ಅಧಿಕಾರಿ ವಲಯದಲ್ಲಿ ಚರ್ಚೆಗಳು. ಮತ್ತು ಇದು ಸರ್ಕಾರದ ನೀತಿ ನಿಯಮಗಳು ಕೂಡ ಹೀಗೆ ಇತ್ತು ಅನ್ನುವಂಥದ್ದನ್ನು ಅವರು ಕೂಡ ಸ್ಪಷ್ಟಪಡಿಸಿದ್ರು. ನಾವು ಕೂಡ ಕೆಲವು ಸಂದರ್ಭದಲ್ಲಿ 1 ವಾರದಲ್ಲಿ ರಿಪೋರ್ಟ್ ಕೊಡ್ತಾರೆ ಅನ್ನುವಂಥದ್ದನ್ನು ಕೆಲವರು ಹೇಳ್ತಾ ಇದ್ರು. ಅಧಿಕೃತವಾಗಿ ವೇತನ ಆಯೋಗನೇ ಕೂಡ ಸ್ಪಷ್ಟತೆಯನ್ನು ಹೇಳಿದ ಮೇಲೆ ಮತ್ತೆ ನಮ್ಮ ಮುಂದೆ ಇರುವಂಥ ಪರಿಹಾರ ಏನು ಅಂತ ಹೇಳಿದ್ರೆ, ಸರ್ಕಾರದ ಹಂತದಲ್ಲಿ ಇಮಿಡಿಯೇಟಾಗಿ ನೀವು ನಾಳೆ ಸ್ಟ್ರೈಕ್ಗೆ ಹೋಗಿದ್ದೀರಾ, ನೀವು ಅನಿರ್ದಿಷ್ಟಾವಧಿ ಹೋಗ್ಬೇಕಾದ್ರೆ 1 ವಾರದಲ್ಲೂ ಕೂಡ ಈ ಆದೇಶ ಮಾಡೋಕ್ಕಾಗಲ್ಲ. ಹಾಗಾಗಿ ಏನು ಮಾಡಬೇಕು ಅಂದರೆ 2011 ಇರ್ಬೋದು, 2006 ಇರ್ಬೋದು, 98ರಲ್ಲಿ ಮಧ್ಯಂತರ ಪರಿಹಾರ ಭತ್ಯೆಗಳನ್ನು ಅವತ್ತಿನ ಸರ್ಕಾರಗಳು 6% ಕೊಟ್ಟಿದೆ, 8 ಕೊಟ್ಟಿದೆ, 10 ಕೊಟ್ಟಿದೆ, 12 ಕೊಟ್ಟಿದೆ, 15 ಕೂಡ ಕೊಟ್ಟಿರುವಂಥ ಉದಾಹರಣೆಗಳು ನಮ್ಮ ಮುಂದಿದೆ. ಆಯಾ ಸಂದರ್ಭದಲ್ಲಿ ಯಾಕಂದರೆ ಇದು ವಿಳಂಬ ಆಗೋ ಸಂದರ್ಭದಲ್ಲಿ ಒಂದು ಪರಿಹಾರವಾಗಿ ಸರ್ಕಾರ ಈ ವೇತನ ಆಯೋಗ ಸೌಲಭ್ಯ ಕೊಡ್ತೀನಿ ಅನ್ನುವಂಥ ಅಡ್ವಾನ್ಸ್ ಕಮಿಟ್ಮೆಂಟ್ ಆಗಿ ಇದನ್ನು ಕೊಡಲಿಕ್ಕೆ ಸರ್ಕಾರದಲ್ಲಿ ಅವಕಾಶ ಇತ್ತು. ಅದನ್ನು ಕೂಡ ಅಧಿಕಾರಿಗಳು ಚರ್ಚೆ ಮಾಡಿ ಈ ಒಂದು ಪರಿಹಾರ ಭತ್ಯೆಯನ್ನು ತೆಗೆದುಕೊಳ್ಳಿಕ್ಕೆ ತಮ್ಮದೇನು ವಿರೋಧ ಇಲ್ಲ ಅನ್ನುವಂಥ ಚರ್ಚೆಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಒಮ್ಮತದಿಂದ ನಮ್ಮೆಲ್ಲ ಪದಾಧಿಕಾರಿಗಳು ಚರ್ಚೆಗಳನ್ನು ಮಾಡಿ ತಾತ್ಕಾಲಿಕ ಪರಿಹಾರ ಈ ಭತ್ಯೆಗಳನ್ನು ತೆಗೆದುಕೊಳ್ಳಿಕ್ಕೆ ರಾಜ್ಯ ಸರ್ಕಾರಿ ನೌಕರರು ನಿವೃತ್ತ ನೌಕರೆಲ್ಲ ಸೇರಿ 15 ಲಕ್ಷ ಕುಟುಂಬಕ್ಕೆ ಅನುಕೂಲವಾಗುವಂಥ 17% ಫಿಟ್ಮೆಂಟ್ ಸೌಲಭ್ಯವನ್ನು 1/4/23 ಸರ್ಕಾರ ಘೋಷಣೆಯನ್ನು ಮಾಡಿ ಅಧಿಕೃತವಾಗಿ ಆದೇಶವನ್ನು ಮಾಡಿದೆ. ನಿನ್ನೆ ಚರ್ಚೆಗಳಲ್ಲಿ ಆಗಿರುವಂಥದ್ದಿಷ್ಟೇ, ನಾವು ಕೇಳಿರುವಂಥದ್ದು 40% ಫಿಟ್ಮೆಂಟ್. ಆ ಫಿಟ್ಮೆಂಟ್ ರಿಪೋರ್ಟ್ಗಳನ್ನು ನಾವು ವೇತನ ಆಗೋದು ಮುಂದೆ ಮಾಡ್ತೀವಿ. ಸರ್ಕಾರ ಕೂಡ ಅದ್ರ ಬಗ್ಗೆ ಹೇಳಿದೆ, ಫಿಟ್ಮೆಂಟ್ ಸೌಲಭ್ಯವನ್ನು ವೇತನ ಆಯೋಗದ ಮೂಲಕವಾಗಿ ನಾವು ಹೆಚ್ಚಿನ ಸೌಲಭ್ಯವನ್ನು ತೆಗೆದುಕೊಂಡು ಅದನ್ನು ಕೂಡ ನಾವು ಜಾರಿಗೊಳಿಸ್ತೇವೆ ಅನ್ನುವಂಥ ಭರವಸೆಯನ್ನು ಸರ್ಕಾರ ನಮಗೆ ಕೂಡ ಕೊಟ್ಟಿದೆ. ಅದನ್ನು ಲಿಖಿತವಾಗಿ ಕೊಟ್ಟಿದೆಯಾ ಅಂತ ಕೇಳ್ಬೋದು, ಲಿಖಿತವಾಗಲ್ಲ, ಇದನ್ನು ಅಧಿಕೃತವಾಗಿ ಆದೇಶವನ್ನು ಮಾಡಿಕೊಟ್ಟಿದೆ. ಅದಕ್ಕೆ ಸ್ಪಷ್ಟ ಭರವಸೆನ ಅಧಿಕಾರಿಗಳು ಇದರಲ್ಲಿ ಇಮಿಡಿಯೇಟಾಗಿ, ಅದನ್ನು ಕೂಡ 1 ತಿಂಗಳಾಗ್ಬೋದು, ಅದರ ಜೊತೆಗೆ ನೀತಿ ಸಂಹಿತೆ ಬರಲಿಲ್ಲ ಅಂದರೆ ಅದನ್ನು ಕೂಡ ನಾವು ವರದಿಯನ್ನು ತರಿಸ್ಕೊಂಡು ಅದನ್ನು ಕೂಡ ಇಂಪ್ಲಿಮೆಂಟ್ ಮಾಡಿ ಅಲ್ಲೂ ಹೆಚ್ಚಿನ ಬೆನಿಫಿಟ್ ಸಿಕ್ಕಿದ್ರೆ ಮತ್ತೆ ಈಗಿರುವಂಥ 17% ಜೊತೆ ಅವರು 35 ಮಾಡ್ಬೋದು, 40 ಮಾಡ್ಬೋದು. ಆ ಪರ್ಸೆಂಟ್ ಡಿಫ್ರೆನ್ಸ್ ಏನಿದೆ 1/4/23 ಆ ಅರಿಯರ್ ಸೌಲಭ್ಯವನ್ನು ಕೂಡ ಕೊಡ್ತೇನೆ ಅಂತೇಳಿ ಸರ್ಕಾರ ನಮಗೆ ಸ್ಪಷ್ಟ ಭರವಸೆಯನ್ನು ಕೊಟ್ಟಿದೆ ಅನ್ನುವಂಥದ್ದನ್ನು ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದು ಮೊದಲ ಹಂತದಲ್ಲಿ ಇರುವಂಥ ಅಧಿಕೃತವಾಗಿರುವಂಥ ಆದೇಶ. ಇತಿಹಾಸದಲ್ಲಿ ಇದೊಂದು ಕೂಡ ಒಂದು ಹೆಜ್ಜೆ ಮೈಲಿಗಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಮ್ಮ ಭೈರಪ್ಪನವರು ಕೂಡ ಹಿಂದೆ ಅಧ್ಯಕ್ಷ ಆಗಿದ್ದಾಗಿದ್ದರು, ಬಹುಶಃ ನಾವೆಲ್ಲ ಹೋರಾಟ ಮಾಡ್ತಾಳ್ತಿದ್ವಿ. ಇದು 24 ಅವರ್ಸಲ್ಲಿ ರಾತ್ರಿಯೆಲ್ಲ ಕೂಡ ಇದ್ರ ಬಗ್ಗೆ ಚರ್ಚೆಗಳು ಮಾಡಿ ನಿರ್ಣಯವನ್ನು ಮಾಡಿ ಸರ್ಕಾರ ಈ ಕೆಲಸವನ್ನು ಮಾಡಿದೆ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದ್ರ ಜೊತೆಯಲ್ಲಿ ನಮ್ಮದು 7ನೇ ವೇತನ ಆದ ನಂತರದಲ್ಲಿ ನಮ್ಮದು ಭಾಳ ಮುಖ್ಯವಾಗಿರುವಂಥ ಬೇಡಿಕೆ, NPS OPS ಮಾಡಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆ ಸಭೆಯಲ್ಲಿ ಹೇಳಿದ್ರು, ನಾವು NPS OPS ಬಗ್ಗೆ ನಾನು ಹೈಕಮಾಂಡ್ ಜೊತೆ ಚರ್ಚೆಗಳನ್ನು ಮಾಡಬೇಕು, ಆದರೆ ಅಲ್ಲಿಂದ ಚರ್ಚೆಗಳನ್ನು ಮಾಡಿದ ಹೊರತು ನಾನು ಯಾವುದೂ ಕೂಡ ಹೇಳಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಅವ್ರು ಹೇಳಿದ್ರು. ಈಗಾಗಲೇ ದೇಶದ ಎಲ್ಲೆಲ್ಲಿ BJP NDA ಗೌರ್ಮೆಂಟ್ಗಳಿದೆ ಅಲ್ಲಿ ಯಾರೂ ಕೂಡ NPS OPS ಮಾಡೋದ್ರ ಬಗ್ಗೆ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಅದು ಕರ್ನಾಟಕದಲ್ಲಿ ನಮ್ಮ ಸಂಘಟನೆಯ ಒತ್ತಡದ ಮೇರೆಗೆ ಈ ರೀತಿಯಾಗಿರುವಂಥ ಆದೇಶ ಮಾಡಿರುವಂಥದ್ದು ಇದೇ ಮೊದಲು. ನಾವು ಸರ್ಕಾರಕ್ಕೆ ಆ ಒಂದು ಸಭೆಯಲ್ಲಿ ಹೇಳಿದ್ವಿ, ಸರ್ ಈಗ 5 ರಾಜ್ಯಗಳಲ್ಲಿ ಈಗಾಗಲೇ ನಿರ್ಣಯ ಮಾಡಿದ್ದಾರೆ, ಅದೇ ಮಾದರಿ ನಮ್ಮಲ್ಲೂ ಕೂಡ ಆದೇಶ ಮಾಡಿ ಅಂತ ಹೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಸ್ಟಾರ್ಟಿಂಗ್ ಹಂತದಲ್ಲಿ ಚರ್ಚೆ ಮಾಡಬೇಕು ಅಂದಾಗ ಮತ್ತೊಂದು ಸುತ್ತಿನ ಸಭೆ ಮಾಡಿದಾಗ ಎಲ್ಲ ಅಧಿಕಾರಿಗಳು ಜನಪ್ರತಿನಿಧಿಗಳು ಒತ್ತಡ ತೀರ್ಮಾನವನ್ನು ಮಾಡಿ ಸಂಘಟನೆಯ ಕೋರಿಕೆ ಮೇರೆಗೆ ಇದರ ಬಗ್ಗೆ 5 ರಾಜ್ಯಗಳಲ್ಲಿ ಏನು ತೀರ್ಮಾನ ಆಗಿದೆ ಆ ತೀರ್ಮಾನ
ಫೈನಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ನಡೆಸ್ತಾ ಇದ್ದಂತಹ ಮುಷ್ಕರ ಇದೀಗ ವಾಪಸ್ ಆಗಿದೆ. ಯಾಕಂದ್ರೆ ಸರ್ಕಾರ ಕೊಟ್ಟಂತಹ ಭರವಸೆಯನ್ನ ಒಪ್ಪಿಕೊಂಡು ನಾವು ಸದ್ಯದ ಮಟ್ಟಿಗೆ ಮುಷ್ಕರವನ್ನ ವಾಪಸ್ ತೆಗೆದುಕೊಳ್ತಾ ಇದ್ದೀವಿ ಅನ್ನೋದು ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಬಂದಂತಹ ಅಧಿಕೃತ ಅವರು ಕೂಡ ಪ್ರೆಸ್ ಮೀಟ್ ಅನ್ನ ನಡೆಸಿ ಹೇಳಿದ್ರು. ಸೊ ಅಧಿಕೃತದ ಆದೇಶದ ಬೆನ್ನಲ್ಲೇ ಮುಷ್ಕರವನ್ನ ವಾಪಸ್ ತೆಗೆದುಕೊಂಡಿದ್ದೀವಿ ಅನ್ನೋ ಪ್ರಕಟಣೆಯನ್ನ ಮಾಡಿದ್ದಾರೆ ಷಡಕ್ಷರಿ ಅವರು. ಸೊ ನಮ್ಮ ಬೇಡಿಕೆ ಈಡೇರಿಕೆಗೆ ಹೋರಾಟ ಅಗತ್ಯ ಆಗಿತ್ತು, ಹಾಗಾಗಿ ಅನಿವಾರ್ಯದಿಂದ ನಾವು ಹೋರಾಟವನ್ನ ಮಾಡಿದ್ವಿ. ಸೊ ಅದು ಸದ್ಯದ ಮಟ್ಟಿಗೆ ಮಧ್ಯಂತರ ಆದೇಶ ನಮಗೆ ಸಮಾಧಾನ ಇದೆ. ಸೊ ಮುಂದಿನ ದಿನಗಳಲ್ಲಿ ಅದು ಜಾಸ್ತಿ ಆಗುತ್ತೆ ಅನ್ನೋ ಒಂದು ಭರವಸೆಯೊಂದಿಗೆ ನಾವು ಮುಷ್ಕರವನ್ನ ವಾಪಸ್ ತೆಗೆದುಕೊಳ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಏಪ್ರಿಲ್ 1 ಶೇಕಡ 17% ವೇತನ ಜಾಸ್ತಿ ಆಗುತ್ತೆ. ಸರ್ಕಾರದ ಅಧಿಕೃತ ಆದೇಶ ಆಯಿತು, ಕೊನೆಗೂ ಕೂಡ ಸರ್ಕಾರಿ ನೌಕರರು ಮಾಡ್ತಾ ಇದ್ದಂತಹ ಮುಷ್ಕರ ಇದೀಗ ವಾಪಸ್ ತೆಗೆದುಕೊಂಡಿದ್ದಾರೆ. ಸರ್ಕಾರಕ್ಕೆ ಅವರ ಅಭಿಪ್ರಾಯವನ್ನು ಹೇಳಿ ನಾವು ಸರ್ಕಾರ ಆದೇಶ ಆಗದ ಹೊರತು ತಗೊಳ್ಳಲ್ಲ ಅಂತೇಳಿ ನೆನ್ನೆ ಕೂಡ ಹೇಳಿದ್ವಿ. ಈಗ ಅಧಿಕೃತವಾಗಿ ಆದೇಶ ಬಂದಿದೆ, ಆದ್ದರಿಂದ ಈ ತತ್ಕ್ಷಣದಿಂದ ನಾವು ರಾಜ್ಯದ ಎಲ್ಲ ಸರ್ಕಾರಿ ನೌಕರರು ಷರತ್ತುಬದ್ಧ, ನಾನು ಹೇಳಿದ್ನಲ್ಲ ಹಳೆದು ಹಳೆ ನಮ್ಮ ಬೇಡಿಕೆ ಇದನ್ನು ಮುಂದುವರೆದು ಆ ಷರತ್ತುಬದ್ಧ ಕಾರಣಕ್ಕಾಗಿ ಈ ಮುಷ್ಕರವನ್ನು ನಾವು ವಾಪಸ್ಸಾಗಿ ಈ ತತ್ಕ್ಷಣದಿಂದ ನಾವು ವಾಪಸ್ ಪಡಿತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಇದು ಮಾಡಲಿಲ್ಲ ಅಂದರೆ ಮತ್ತೆ ನಮ್ಮ ಹೋರಾಟ ಹಾಗೆ ನಿರಂತರ ಅಂತ ಆಗಲೇ ಹೇಳಿದ್ದೇನೆ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ಸ್ಪಷ್ಟಪಡಿಸ್ತಾ, ಸರ್ಕಾರ ಈ ತಾತ್ಕಾಲಿಕವಾಗಿ ಒಂದಿಷ್ಟು ಮಧ್ಯಂತರವಾಗಿ ನಮಗೆ ಈ ಕೆಲಸವನ್ನು ಮಾಡಿದೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸರ್ಕಾರದ ನೀತಿ ನಿಯಮಗಳ ಅಡಿಯಲ್ಲಿ ನಾವು ಕೂಡ ಅಧಿಕಾರಿಗಳ ನೌಕರರಾಗಿರೋದ್ರಿಂದ ಆ ವ್ಯಾಪ್ತಿಗೆ ಬಂದಾಗ ಅದನ್ನು ನಾವು ಕೂಡ ಒಪ್ಪಿಕೊಳ್ಬೇಕಾಗ್ತದೆ, ಒಪ್ಪಿದ್ದೇವೆ. ಈಗ ನೋಡಿ ಸರ್, ಒಂದ್ ನಿಮಿಷ, ಈಗ 7ನೇ ವೇತನ ಆಗೋದು ವರದಿ ಬರಬೇಕು, ವರದಿ ಬಂದು ಇಂಪ್ಲಿಮೆಂಟ್ ಮಾಡಲಿ ಮತ್ತೆ ಹೋರಾಟ ಇದ್ದಿದ್ದೆ. ನಾನು ಹೇಳಿದ್ನಲ್ಲ ಷರತ್ತುಬದ್ಧ ಮುಂದುವರಿತದೆ, ಅದೇನೋ ಏನಿಲ್ಲ. ಎರಡನೇದು ಎನ್ ಪಿ ಎಸ್ದು